Bhavaganayana. This is my new series presenting the songs from light music or Sugama Sangeeta as well as from the film world, soul stirring lyrical beauties. I'm commencing this series with a heart wrenching kavana penned by Sri Gopal Krishna Adiga and composed originally by Mysore Ananta Swami and beautifully sung by Ratnamala Prakash. I have grown listening to this particular kavana, Bhavagite, and you will surely agree with me when you close your eyes and listen to this particular kavana in solitude. It sounds so transcendental and drive you into a reverie. Sri Gopal Krishna Adiga, one of the renowned names in Karnataka, has written many beautiful kavanas. And I have been fortunate for having studied in the same college, Sri Purnapradna College at Udupi, where he had served as the principal, and the very thought that I had walked in the same corridor and building, drives goosebumps into me. ಗೋಪಾಲ್ ಕೃಷ್ಣ ಅಡಿಗರ ಈ ಕವನ ಪ್ರತಿ ಶಬ್ದ ಪ್ರತಿ ಭಾವ ಹೃದಯ ಕಲಕುವ ಹಾಗೆ ಇದೆ. ಇಟ್ ಈಸ್ ಸೆಡ್ ದ್ಯಾಟ್ he had written this particular kavana immediately after losing his young son in an accident. How strange it is that poets ventilate their grief, sorrow and pain through such high level songs. Especially listen to a few lines in both the stanzas, so meaningful it is. And just like how Shelley, English poet, has said, we look before and after, we pine for what is not right. Here also, ಇರುವುದೆಲ್ಲವ ಬಿಟ್ಟು ಇರದುದುರೆಡೆಗೆ ತುಡಿಯುವುದೇ ಜೀವನ ಎಷ್ಟು ಮಾರ್ಮಿಕ, ಎಷ್ಟು ಅರ್ಥಗರ್ಭಿತ. ಕವಿಯ ರೋದನ, ಕವಿಯ ಶೋಕ, ಪುತ್ರನ ಅಗಲುವಿಕೆಯ ಎಂದಿಗೂ ಮಾಸದ ಗಾಯ ಎಲ್ಲ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಅಷ್ಟೇ ಸೊಗಸಾದ ಈ ಕಾಂಪೋಸಿಷನ್ ಬೇರೆ ಬೇರೆ ವರ್ಷನ್ನಲ್ಲಿದೆ. ಈ ಒರಿಜಿನಲ್ ಮೈಸೂರು ಅನಂತ ಸ್ವಾಮಿ ಹಾಗೂ ರತ್ನಮಾಲಾ ಪ್ರಕಾಶ್ ವರ್ಷನನ್ನು ಖಂಡಿತ ನೀವು ಕೇಳಬೇಕು. ನಾನು ಸಂಗೀತ ಕಲಿತಿಲ್ಲ, ಆದರೂ ಸಂಗೀತಗಾರರ ಬಗ್ಗೆ, ಸಂಗೀತದ ಬಗ್ಗೆ, ಕವಿಗಳ ಬಗ್ಗೆ, ಗೀತೆಗಳ ಬಗ್ಗೆ, ಗಾಯನದ ಬಗ್ಗೆ ನನ್ನ ತುಡಿತ, ನನ್ನ ಹುಚ್ಚುತನ, ನನ್ನ ಒಲವು, ನನ್ನ ಅಭಿಮಾನ ಇವುಗಳ ಹಕ್ಕಿನಿಂದ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದಾನೆ. ಸಾಕಷ್ಟು ತಪ್ಪುಗಳಿರುತ್ತವೆ. ದಯವಿಟ್ಟು ಬೇರ್ ವಿತ್ ಮೀ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತೋ ನಿನ್ನ ಮಣ್ಣಿನ ಕಣ್ಣನು, ಯಾವ ಮೋಹನ ಮುರಳಿ ಕರೆಯಿತೋ ದೂರ ತೀರಕ್ಕೆ ನಿನ್ನನು, ಸಪ್ತ ಸಾಗರದಾಚೆಯೆಲ್ಲೋ ಸುಪ್ತ ಸಾಗರ ಕಾದಿದೆ, ಸಪ್ತ ಸಾಗರದಾಚೆಯೆಲ್ಲೋ ಸುಪ್ತ ಸಾಗರ ಕಾದಿದೆ, ಮೊಳೆಯದಲಿಗಳ ಮೂಕ ಮರ್ಮರ ಇಂದು ಇಲ್ಲಿಗೂ ಹಾಯಿತೆ, ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ವಿವಶವಾಯಿತು ಪ್ರಾಣ
ಪರವಶವು ನಿನ್ನೀ ಚೇತನ ವಿವಶವಾಯಿತು ಪ್ರಾಣ ಪರವಶವು ನಿನ್ನೀ ಚೇತನ ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ ಯಾವ ಮೋಹನ ಮುರಳಿ ಕರೆಯಿತು ಇತ್ತಕ್ಕಿತ್ತಲೆ ನಿನ್ನನು ಯಾವ ಬೃಂದಾವನವು ಚಾಚಿತು ತನ್ನ ಮಿಂಚಿನ ಕೈಯನು ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು